ರಾಣಿ ಇಟ್ಟೆ ತುಸರ್ಲೈತಿ ಅವನ ಜೊತೆ ಫ್ರೀ ಆಗಿರ್ತಿ ನನ್ನ ಜೊತೆ ಹಿಂಗೆ ಯಾಕೆ ಮಾಡೈತಿ ಇವತ್ತು ನಿನ್ನ ಕರ್ಕೊಂಬಂದಿನ ಅಂದ್ರೆ ನೀ ನನ್ನ ಆಸೆ ತೀರಿಸಲೇಬೇಕು. ಅಂದ್ರ ನೀ ಹೇಳೋ ಅರ್ಥ ಇನ್ನ ನಿನಗೆ ಅರ್ಥ ಆಗಿಲ್ಲ. ನಿನಗೆ ಎಷ್ಟು ರೊಕ್ಕ ಖರ್ಚು ಮಾಡಿಡು ಪ್ರತಿಯೊಂದು ಪೈಸೆಕ್ಕೂ ಇವತ್ತು ನನ್ನ ಆಸೆ ತೀರಿಸಲೇಬೇಕು. ಹಾಂ ಶರತ್ ಏನು ಮಾತಾಡಕತ್ತೀನಿ? ನೀ ನನಗೆ ಮದುವೆ ಆಗ್ನತ್ ಮಾತು ಕೊಟ್ಟಿದಿ, ಮತ್ತು ಇದೆಲ್ಲ ಏನಿದೆ? ಮದುವೆ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುವ ಆ ಶಿವನೇ ಬಿಟ್ಟು ಬಂದಕಿನಿ ದುಡ್ಡಿನ ಹೆಸಕ್ಕಾಗಿ. ನಿನ್ನಂತಕ್ಕಿಗೆ ನಾ ಮದುವೆ? ನನ್ನ ಗುರಿ ಏನಿದ್ರು ನೀನು ಅನುಭವಿಸೋದಷ್ಟೇ. ಮದುವೆ ಆಗ್ತೀನದು ಸುಮ್ಮನೆ ನಾಟಕ ಮಾಡಿನದು. ಏಯ್ ಬಿಡು ರಾಣಿ, ನಾ ಹೇಳಿ ಮತ್ತೆ ಕೇಳು, ತಪ್ಪಿಸೋ ಪ್ರಯತ್ನ ಮಾಡಬೇಡ. ನನ್ನ ಪ್ರೀತಿ ಮಾಡ್ದ ಬಂದ ನನಗ ಮೋಸ ಮಾಡ್ತಿ? ನಾಚಿ ಬರೋಕ್ ನಿನ್ ಜನ್ಮಕ್ಕ. ಅಪ್ಪ ದೇವ್ರ, ನಾ ಅಂತ ದೊಡ್ಡ ತಪ್ಪು ಮಾಡಿದೆ. ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತೀವಿ ಶಿವು. ಅವ್ನ ಪ್ರೀತಿನ ಅರ್ಥ ಮಾಡ್ಕೊಲಿಲ್ಲ ನಾನು. ಅವ್ನ ಪ್ರೀತಿಗೆ ಮೋಸ ಮಾಡಿದ್ಕೆ ಇವತ್ತು ಎಂಥ ಪರಿಸ್ಥಿತಿ ನನಗೆ. ಶಿವು ಎಲ್ಲದೀನಿ? ನಾನು ತಪ್ಪು ಮಾಡಿದೆ, ಭಾಳ ತಪ್ಪು ಮಾಡಿದೆ. ನಿನ್ನ ಕಡೆ ಬರ್ತೀನೋ ನಾನು? ನೋಡು, ಅವನಂತರು ನಿಜವಾಗ ಪ್ರೀತಿ ಮಾಡೋರಲ್ಲ ಅವ್ರು. ಅವ ಸುಮ್ಮನೆ ನಿನ್ನ ಬಳಸ್ಕೋಬೇಕಂತೇಳಿ ಮಾಡಿದವ. ನೋಡು, ನಾನಂತೇಳಿದ್ದಾಗ ಒಂದು ಮನೆ ದೀಪ ಆಗಿದ್ದೆ. ಈಗ ಅವನಂತೇಳಿ ಹೋದಾಗ ಸುಮ್ಮನೆ ಪ್ರದಕ್ಷಿಣೆ ಇಟ್ಟಿರ್ತಾರೆ ಒಂದು ಬಲ್ಪ್, ಆ ರೀತಿ ಬಲ್ಪ್ ಗತಿ ಆಗಿ ಅವನಿನ್ನು ಯಾವಾಗ ಸ್ವಿಚ್ ಆಫ್ ಮಾಡ್ತಾನೋ ಗೊತ್ತಿಲ್ಲ. ಅಕಸ್ಮಾತ್ ಸ್ವಿಚ್ ಆಫ್ ಮಾಡಿದ್ರೆ ಆ ಕಡೆ ಕತ್ಲ ಈ ಕಡೆ ಕತ್ಲ. ಯೋಚನೆ ಮಾಡಿ ಇನ್ನೊಂದ್ಸಲ. ಹಾಂ ಕರೆಕ್ಟ್ಲ ಅವ ಹೇಳಿದ. ಬರ್ರಿ ಹೋಗೋಣ. ಕಮಾನ್ ಲಚ್ಚು, ನೆನಪಿಟ್ಕೋ ದೀಪ, ಬಣ್ಣ ನೋಡಿ ಪ್ರೀತಿ ಮಾಡೋರಿಗೆ ಇಂದಲ್ಲ ನಾಳೆ ಕಣ್ಣೀರಿನ ಕೈ ತೊಳೆಯೋ ಕಾಲ ಬಂದೇ ಬರ್ತೈತೆ. ಇವತ್ತು ಬೆವರು ತೋರಿಸಿ ದುಡಿ ಹುಡುಗ ಬೆಲೆ ಕೊಡ್ಲಾರ ಹೊಂಟಿ ಅಂದ್ರೆ ಅದ ಬೆವ್ರನ್ನ ಹಣಿ ನಿನಗೆ ಇಂದಲ್ಲ ನಾಳೆ ಕೊಡ್ಲಾರ ಬಿಡೋದೇ ನನಗೆ. ಆ ಶಿವನ ಹತ್ತಕ್ಕಿದ್ದಾಗ ಅಷ್ಟು ಚಂದ ಇದ್ದ ನಾನು. ಅವನ ಹತ್ತಕ್ಕೆ ರೊಕ್ಕ ಇರಲಿಲ್ಲ, ಆದ್ರೆ ನೆಮ್ಮದಿ ಇತ್ತು. ಮಲಗಿನ ವಾಸ ನೆಮ್ಮದಿ ಕೊಟ್ಟಿತ್ತು. ಆದ್ರೆ ಇವನ ಹತ್ತಕ್ಕೆ ಬಂದ ನನ್ನ ಮಾನ ಉಳಿಸ್ಕೊಳಕ್ಕೆ ಒದ್ದಾಡ್ದಂಗೆ ಆಗ್ಯದ ನಾ ಈಗ.
ಶಿವು ನನ್ನ ತಪ್ಪಾಯ್ತು ಶಿವು. ಅವ ನನ್ನ ಪ್ರೀತಿ ಮಾಡವಲ್ಲ, ಬರೀ ಕಾಮ ದೃಷ್ಟಿಯಿಂದ ನೋಡಿದ ರಾಕ್ಷಸ ಥರ ನಡ್ಕೊಳತ್ತಾನ. ನಂಗೆ ನಿನಗೇನು ಹೇಳ್ಬೇಕು ಅನ್ನೋದು ಗೊತ್ತಾವತ್ತು. ನಮ್ಮ ಹೊಸ ಹೋದ್ನೆ ಶಿವು, ನಿನಗೆ ಬಿಟ್ಟು ಹೋಗಬಾರ್ದಾಗಿತ್ತು. ನಾ ಭಾಳ ತಪ್ಪು ಮಾಡಿ. ದೀಪ, ಮನಸ್ಸು ಮಾರಾಟ ಮಾಡ್ಕೊಳಕ್ಕೆ ಹೋಗಬೇಡ. ಇವತ್ತು ಅವನ ಹಂತಲ್ಲಿ ದುಡ್ಡು ಐತೇಳಿ ಅವನ ಬೆನ್ನ ಹೊಕ್ಕಿ, ನಾಳೆ ಅವನ ಹತ್ರ ಒಂದು ದುಡ್ಡು ಖಾಲಿ ಆತಂದ್ರೆ ಮತ್ತೊಬ್ಬನ ಹತ್ರ ಹೊಕ್ಕಿ. ಇದು ಪ್ರೀತಿ ನಾಟಕ ಇಂಥವು ಮಾಡಬೇಡ, ನಂಬಿಕೆ ದ್ರೋಹ ಮಾಡ್ದಂಗೆ ಆಕೈತದ. ನೋಡಿ ಶಿವು, ನಂಬಿಕೆಯಿಂದ ಹೊಟ್ಟೆ ತುಂಬೋದಿಲ್ಲ. ನನಗೆ ಬೇಕಾಗಿರೋದು ಹೊಸ ಪ್ರಪಂಚ, ಬಣ್ಣದ ಲೋಕ. ಅದು ನೀ ನನಗೆ ಬರೇ ಬೆವರಿನ ವಾಸನೆ ಇದ್ದಂಗೆ, ಆದ್ರೆ ಅವ ಹೊಸ ಪರ್ಫ್ಯೂಮ್ ಇದ್ದಂಗೆ. ಅರ್ಥ ಮಾಡ್ಕೊ, ನನ್ನಿಂದ ಬರಕ್ಕೆ ಹೋಗ್ಬೇಡ. ಯಾಕೆ ದೀಪ, ಅವತ್ತು ಇದೇ ಜಾಗದಾಗ ನಿಂತು ನನಗೊಂದು ಮಾತು ಹೇಳಿದ್ನಿ, ನೆನಪೈತೆ ನಿನಗೆ? ಅವತ್ತು ನೀ ಏನು ಹೇಳಿದ್ದಂದ್ರೆ, ನೀ ಅಂದ್ರೆ ನನಗೆ ಬರೀ ಬೆವರಿನ ವಾಸನೆ ಅಂತ ಹೇಳಿದ್ದೆ, ಅವ ಅಂದ್ರೆ ಹೊಸ ಪರ್ಫ್ಯೂಮ್ ಅಂತ ಹೇಳಿದ್ದೆ. ಇವತ್ತು ಅದೇ ಪರ್ಫ್ಯೂಮ್ ನಾನು ಮಾಣ ಕಲೀಲತ್ತಂತೇಳಿ ನಾನು ಮುಂದೆ ಬಂದಿತ್ತಿ. ಇದೇ ಬೆವರಿನ ವಾಸರವರು ಶಿವನ ಹತ್ರನೇ ಯಾಕೆ ಬರ್ಬೇಕಾಗಿತ್ತು? ಆ ಪರ್ಫ್ಯೂಮ್ ಏನು ಗಾಳಿಗೆ ಆರು ಹೋಗ್ತಾನೆ ಮತ್ತೆ? ಶಿವ, ನನಗೆ ರೊಕ್ಕದ ಅಮಲೊಳಗೆ ಪ್ರೀತಿ ಅನ್ನೋದು ಏನು ಗೊತ್ತಾಗಲಿಲ್ಲ, ಪ್ರೀತಿ ವ್ಯಾಲ್ಯೂ ಅನ್ನೋದು ಗೊತ್ತಾಗಲಿಲ್ಲ. ಪ್ರೀತಿ ಒಳಗೆ ನಮ್ಮ ಹೊಸ ಹೋದ್ನಿ. ನೀ ಮಾಡಿದ್ದು ಅಮೂಲ್ಯಗಲ್ಲ, ಅದು ಅಹಂಕಾರಲೇ ಮಾಡಿದ್ದೆ. ಅವತ್ತು ನೀ ಏನು ಹೇಳಿದ್ದಿ? ಪ್ರೀತಿ ಅಂದ್ರೆ ಬರೀ ಒಂದು ಬಾಡಿದು ಹೋಗಾಡ್ಕೊಂಬಂದ್ರೆ ಪ್ರೀತಿ ಅಲ್ಲ ತಿಳಿದ್ನಿ. ಮಜಾ ಮಾಡೋಕ್ಕೆ ಯಾವತ್ತೂ ದುಡ್ಡು ಬೇಕಂತ ಹೇಳಿದ್ದೆ, ಲೈಫ ಚೇಂಜಸ್ ಇರ್ಬೇಕಂತ ಹೇಳಿದ್ದೆ. ಕರೆ ಈಗ ನೀನು ನೋಡಿದ್ರೆ ಲೈಫ್ ಅಂದ್ರೆ ಇದೇನು ಅನಿಸ್ಲತ್ತದ ನನಗೆ. ನಿನಗೆ ನೆನಪೈತೆ ದೀಪ, ಅವತ್ತು ನನಗೆ ಅಲ್ಲಿ ಗಾರ್ಡನ್ ಹತ್ರ ನೀನು ಬುದ್ಧಿ ಹೇಳಕ್ಕೆ ಬಂದಿದ್ನಿ. ಅವತ್ತು ನೀ ನನಗೆ ಎಷ್ಟು ಸೊಕ್ಕಿಲೆ ಮಾತಾಡಿದೆ ಅಂದ್ರೆ, ನಾ ಹೆಂಗೆ ಬದಲಾಗಿ ನನ್ನ ಸ್ಟೇಟಸ್ ಹೆಂಗೆ ಬದಲಾಗಿದೆ ಅಂತ ಹೇಳಿದೆ. ಮತ್ತು ದಿನಕ್ಕೊಂದೊಂದು ಅರಿವಿ ಕಳಿತೀನಿ ಅಂತ ಹೇಳಿದೆ. ಇವತ್ತು ಅರಿವಿ ಕಳಿಬೇಕಂತ ಬಂದಿ, ಆದರೆ ನಿನಗೆ ಮಾಣ ಮುಚ್ಕೊಳಕ್ಕೆ ಜಾಗದಂಗೆ ಆಗೈತಿ ಇಲ್ಲಿ. ದಯವಿಟ್ಟು ಶಿವು, ಅವತ್ತು ಮಾತಾಡಿರೋ ಮಾತು ನನಗಿವತ್ತು ಚುಚ್ಚಿ ಮಾತಾಡೋಕೆ ಹೋಗಬೇಡ. ಮೊದಲ ನಾ ಸಾಕನಕ್ಕೆ ನೊಂದೇನಿ, ನೀನು ಕೈ ಮುಗಿತೇನೆ. ಇಲ್ಲಿಗೆ ಸ್ಟಾಪ್ ಮಾಡಂಗೆ ಭಾಳ ಚುಚ್ಚಿ ಮಾತಾಡೋಕೆ ಹೋಗಬೇಡ. ತುಚ್ಚಿ ಮಾತಾಡ್ತಿದ್ದು ನಾ ಅಲ್ಲ, ಅವತ್ತು ನೀ ಮಾತಾಡಿದ ಮಾತು ನನಗೆ ಇನ್ನೂ ಸುಡ್ಲತ್ತಾವ. ಅವತ್ತು ಅವ ಡಿಮಾಂಡ್ ಬಗ್ಗೆ ಮಾತಾಡ್ದ, ಆಕಿಗಿರೋ ಡಿಮಾಂಡ್ ನಿನಗೇನು ಗೊತ್ತೈತೇಳೆ. ಖರೆ ನಿನಗೆ ಡಿಮಾಂಡ್ ಇದ್ದದ್ದು ಇದಾತ್ ನನಗೆ ಗೊತ್ತಿದ್ದಿಲ್ಲ ಬಿಡು. ನೋಡ್ದಪ್ಪ, ರೊಕ್ಕದಿಂದ ಹೋದವ್ರು ಹಾದಿ ತಪ್ಪಿದಾರೆ ಭಾಳ ಮಂದಾರ, ಆದ್ರೆ ನಂಬಿಕೆಯಿಂದ ಹೋದವರು ಯಾವತ್ತೂ ಹಾದಿ ತಪ್ಪಿಲ್ಲ. ಈಗ ನಿನಗೆ ಅರ್ಥ ಆಗೈತೆ ಶಿವ? ಆಗಳೆಲ್ಲ ಹೇಳಿದೆ ನಾನು ನಿನಗೆ ತಪ್ಪಾಗೈತೆ ಅಂತ ಹೇಳಿ. ಹೊಳೊಳೆ ನೀ ನನಗೆ ಚುಚ್ಚಿ ಮಾತಾಡ್ರ ಆಗಿದ್ದೇನು ಹೊಳೆ ಬರೋದಿಲ್ಲ. ತಪ್ಪಾಗೈತೆ ಅಂತ ಒಪ್ಕೊಳ್ಳೋದು ದೊಡ್ಡ ಮಾತಲ್ಲ. ನೀ ಅವತ್ತು ಏನು ಹೇಳಿದ್ದಿ, ನನಗೆ ಯೋಗ್ಯತೆ ಇಲ್ಲದ ಅಂತ ಹೇಳಿದ್ದೆ. ಹೌದಾ, ನನಗೆ ಅವನಷ್ಟು ಪರ್ಫ್ಯೂಮ್ ಕೊಡಿಸೋ ಯೋಗ್ಯತೆ ನನಗೆ ಇದ್ದಿದ್ದಿಲ್ಲ. ಆದರೆ ಒಂದು ಹುಡುಗಿ ಪ್ರೀತಿ ಮಾಡಿದ ಹುಡುಗಿನ ಚಂದ ನೋಡ್ಕೊತಾನ ಅನ್ನೋದು ಧೈರ್ಯ ಇತ್ತು. ಯಾವುದೋ ರೀತಿ ಕಡಿಮೆ ಬೀಳಾರ ನೋಡ್ಕೊತಾನೋ ಧೈರ್ಯನೂ ಇತ್ತು. ನೋಡ್ದಪ್ಪ, ಬದುಕು ಅನ್ನೋದು ಒಂದು ದೊಡ್ಡ ಪಾಠಶಾಲೆ ಇದ್ದಂಗೆ. ಅಲ್ಲಿ ನಾವು ಮಾಡಿದ ತಪ್ಪುಗಳು ನಾವೇ ತಿದ್ದುಪಡಿ ಮಾಡ್ಕೋಬೇಕು. ರೊಕ್ಕದಿಂದ ಯಾವಾಗಲೂ ಪ್ರೀತಿ ಕೊಂಡ್ಕೋತಾನಂದ್ರೆ ಯಾವತ್ತೂ ಸಾಧ್ಯ ಇಲ್ಲ. ಪ್ರೀತಿ ಅದು ಮಾರಾಟ ಆಗೋ ವಸ್ತು ಅಲ್ಲದು. ಏನು ನನ್ನ ಪಾಲಿಗೆ ನೀ ಯಾವತ್ತೂ ನನ್ನ ಹೃದಯ ನಿನ್ನ ಬಾಗಲ ಮುಚ್ಚೈತಿ ನನಗೆ. ಈಗ ದೀಪ, ಅಲ್ಲಿ ನಮ್ಮ ದೋಸ್ತನ ಮನೆ ಐತಿ, ಆ ಮನೆಗೆ ಹೋಗ, ಅಲ್ಲಿರು. ಶಿವ, ನೀನು ಪ್ರೀತಿ ಪಡ್ಕೊಳ್ದ ನಾ ಒಟ್ಟ ಬಿಡೋದಿಲ್ಲ.